ಕಫ ಗಟ್ಟಿಯಾಗಿದ್ದರೆ ಕೇವಲ ಇದೆರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಎಂಥದ್ದೇ ಕಫ ಇದ್ದರೂ ಕರಗುತ್ತೆ. ಫಸ್ಟಿಗೆ ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನಮಗೆ ನೀಟಾಗಿ ಜಜ್ಕೊಂಡ್ರೆ ಈಸಿ ಆಗುತ್ತೆ. ಇದರ ರಸವನ್ನು ಹಿಂಡಿ ತೆಕ್ಕೊಳ್ಬೇಕು. ಶುಂಠಿ ಫ್ರೆಶ್ ಆಗಿದ್ದರೆ ರಸ ನಮಗೆ ಚೆನ್ನಾಗಿ ಸಿಗುತ್ತೆ. ಇದನ್ನು ಫುಲ್ ರಸ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅರ್ಧದಿಂದ ಮುಕ್ಕಾಲು ಚಮಚ ಆಗುವಷ್ಟು ಇದೆ. ಇದಕ್ಕೆ ಇವಾಗ 1 ಚಮಚ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಶುಂಠಿ ರಸ ಮತ್ತು ಜೇನುತುಪ್ಪವನ್ನು. ಈ ಥರ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ಕಫ ಬೇಗನೆ ಕರಗುತ್ತೆ. ದಿನಕ್ಕೆ 1 ಸರಿ ತಗೊಂಡ್ರೆ ಕೂಡ ಸಾಕಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ.